ಮಕ್ಕಳಿಗೆ ಇತ್ತು ಆ್ಯಕ್ಚುಲ್ ರಜೆ ರಜೆ ಸುಮ್ಮನೆ ಹೊಟ್ಟದ್ದು. ಹೇ ಗೈಸ್, ವೆಲ್ಕಮ್ ಬ್ಯಾಕ್. ಹೇಗಿದ್ದೀರಾ? ಇವತ್ತು ಎಂತ ವಾರ? ಇದು ಗುರುವಾರ. ಹಾಗೆ ಇಲ್ಲಿ ಮೊನ್ನೆಯಿಂದ ಮಳೆ ಜೋರು ಬರ್ತೀನಿ, ಗಾಳಿ ಮಳೆ. ಹಾಗೆಯೇ ಆಚೆ ಸೈಡ್ ಮೋಡ ಆಗಿದೆ, ಕತ್ತಲೆ ಆಗಿದೆ ಆಚೆ ಸೈಡ್. ಆ ಸೈಡಿಂದ ಇದ್ರೆ ಬರೋದಿಲ್ಲ ಮಳೆ, ಈ ಸೈಡಿಂದ ಮಾತ್ರ. ಬಟ್ ಇದೆಲ್ಲ ಮೂವ್ ಆಗಿ ಆಚೆ ಹೋಗಿದೆ. ಹಾಗೆ ಇವತ್ತು ಇಲ್ಲಿಯವರಿಗೆಲ್ಲ ರಜೆ ಸ್ಕೂಲ್ ಕಾಲೇಜುಗಳಿಗೆಲ್ಲ ಮಳೆಯಿಂದಾಗಿ ರಜೆ ಅಂತೆ. ಹಾಗೆ ಇನ್ನೆಲ್ಲ ಹೌದು. ಇವತ್ತು ಬೆಳಿಗ್ಗೆ ನಾನು ಸಾಧಾರಣ ಒಂದು 4 ಗಂಟೆ ಆಚೆ ಹೇಳುವಾಗ ಮಳೆ ಅಂತ ಇರಲಿಲ್ಲ, ಫುಲ್ ಸೈಲೆಂಟ್ ಇತ್ತು, ಒಂಚೂರು ಮಳೆ ಇದ್ದಿರಲಿಲ್ಲ. ಮತ್ತು 6 ಗಂಟೆ ಅಂತ ಸ್ವಲ್ಪ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ನಿನ್ನೆ ಸಂಜೆ ಇವಾಗ ಬ್ಲಾಗ್ ಎಂಡ್ ಮಾಡಿ ಆದ ನಂತರ ನಾನು ಎಡಿಟಿಂಗ್ ಎಲ್ಲ ಮಾಡಿ ಕೆಳಗೆ ಹೋಗೋ ಜೋರು ಮಳೆ, ಸಾಧಾರಣ ಒಂದು 7 ಗಂಟೆ ಆಚೆ ಒಟ್ರಾಸಿ ಗಾಳಿ ಮಳೆ. ಆದ ನಂತರ ಇಲ್ಲ, ಈಗ ಸ್ವಲ್ಪ ಕಾಮ್ ಆಗಿಟ್ಟು ನೋಡ ಮತ್ತೆ ಎಂತ ಗೊತ್ತಿಲ್ಲ. ಹಾಗೆ ನಾನೀಗ ಇದು ಬಟ್ಟೆ ಆಗಲಿಕ್ಕೆ ಬಂದದ್ದು. ಹಾಗೆ ಇನ್ನು ಅದು ಬ್ಲಾಗೆಲ್ಲ ಸ್ಟಾರ್ಟ್ ಮಾಡೋದು. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಜಸ್ಟ್ ಎಂತೆಲ್ಲ ಆಗ್ತದೆ ಅದನ್ನು ಡಾಕ್ಯುಮೆಂಟ್ ಮಾಡ್ತೇನೆ. ಹಾಗೆ ಇನ್ನು ನನ್ನ ಕ್ಯಾಮ್ರಾವನ್ನು ಚಾರ್ಜಿಗೆ ಇಡಬೇಕು, ಬ್ಯಾಟ್ರಿ ಇಲ್ಲ, ಅದೇ ಬ್ಯಾಟ್ರಿ ಇದು ಚಾರ್ಜ್ ಕಮ್ಮಿ ಆಗ್ತಾ ಬಂದಿದೆ. ಹಾಗೆ ನಮ್ಮೆ ಪಕ್ಕ ಚಾರ್ಜಿಗೆ ಇಟ್ಟು ಚಾರ್ಜ್ ಫುಲ್ ಆದಂತ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಈಗ ಟೈಮಲ್ಲಿ 9:30 10 ಗಂಟೆ ಆಚೆ ನಾನು ಬರೋದು ಈಚೆ. ಹಾಗೆ ಈಗ ಗಂಟೆ ಎಷ್ಟು, ಈಗ 9 ಆಗೋದಷ್ಟು. ಸೊ ಅದೇ ಇನ್ನು ನಾನು ಇದನ್ನು ಕ್ಯಾಮರಾನ ಚಾರ್ಜಿಗೆಲ್ಲ ಇಟ್ಟು ಚಾರ್ಜ್ ಆದಂಥ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಮತ್ತೆ ಎಂತೆಲ್ಲ ಆಗ್ತದೆ ಅದನ್ನು ತೋರಿಸ್ತೇನೆ. ಕ್ಯಾಮರಾ ಚಾರ್ಜ್ ಆಗಿದೆ. ಹಾಗೆ ಈಗ ನಾನು ಇಲ್ಲಿ ಗಾನಗರಕ್ಕೆಲ್ಲ ಹೋಗಿ ಬಂದದ್ದು. ಹಾಗೆ ಮಕ್ಕಳಿಗೆ ರಜೆ ಕೊಟ್ಟ ಸಾರ್ಥಕ ಆಯಿತು ಮಾರ್ರೆ. ಇಲ್ಲಿ ಮಳೆ ಸಹ ನಿಂತಾಯಿತು. ಮತ್ತು ಈಗ ಇದೆಂತ ಕ್ಲಿಯರ್ ಬರ್ತುಂಟು, ಕ್ಲೌಡ್ಸ್ ಎಲ್ಲ ಕ್ಲಿಯರ್ ಆಗ್ತುಂಟು. ಆ್ಯಕ್ಚುಲಿ ಹೀಗೆ ಬಂದರೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಹೊತ್ತು ಬಿಸಿಲು ಬರ್ತಂತ ಲೆಕ್ಕ. ಯಾಕಂದ್ರೆ ಈಗ ಅಲ್ಲೆಲ್ಲ ಆ ಸೈಡಲ್ಲಿ ನೋಡಿದರೆ ಬಿಸಿಲು ಉಂಟು, ಈ ಸೈಡ್ ಮೋಡ ಉಂಟು ಈಗ ಹೋದಷ್ಟೇ. ಬಟ್ ಇಲ್ಲಿ ನೋಡ್ಲಿಕ್ಕೆ ಹೋದರೆ ಈ ಪ್ಯಾಚಲ್ಲಿ ಯಾಕೋ ಇದು ಎಂತ ಎಲ್ಲ ಕ್ಲಿಯರ್ ಆಗ್ತುಂಟು ಮೋಡ. ಹಾಗೆಯೇ ಬಿಸಿಲು ನೋಡ್ಬೋದು, ಅಲ್ಲಿ ಕಾಣ್ತದ ಸಿಲ್ಲ ಅಂತ ಕಾಣೋದಿಲ್ವ ಅಂತ ಕಾಣ್ತದೆ, ಕ್ಲೌಡ್ಸ್ ಇದ್ದಾಗಿದೆ. ಇಲ್ಲಿ ಉಂಟು ನನ್ನ ಬೆಳಕು, ವಿಚಿತ್ರ ಇದೆ ಇಲ್ಲಿದ್ದೆ. ಹಾಗೆಲ್ಲ ಕಥೆ. ಈಗ ನಾನು ಬಂದೆ. ಹಾಗೆ ಇನ್ನು ವರ್ಕ್ ಮಾಡಬೇಕು. ಅದಕ್ಕಿಂತ ಮುಂಚೆ ಅಲ್ಲಿ ಸ್ವಲ್ಪ ತೊಲೆಲಿಕ್ಕೆ ಉಂಟು. ಹಾಗೆ ಅದನ್ನೆಲ್ಲ ಮಾಡಿ ನೋಡೋ ಮತ್ತೆ ಎಂತೆಲ್ಲ ಆಗ್ತಂತೆ. 1-2 ಶಾರ್ಟ್ಸ್ ತೆಗಿಬೇಕಾದ್ರದ್ದು. ಕ್ಯಾಮರಾದೊಳಗೆ ಫಾಗಪ್ ಆಗಿದೆ, ಲೆನ್ಸ್ ಫಾಗಪ್ ಆಗಿದೆ. ಈಗ ಲೆನ್ಸ್ ತೆಗಿಬೇಕಷ್ಟೇ. ಈಗ ನಾಸಗಳಿದೆ, ಹ್ಯೂಮಿಡಿಟಿ ಜಾಸ್ತಿ ಉಂಟು. ಆದ ಕಾರಣ ಈಗ ಫುಲ್ ಹೊಂಟೆ ಮಸ್ಕ್ ಕಾಣ್ತಿರ್ಬೋದು. ಅದನ್ನು ರಪ್ಪ ರಿಪೇರಿ ಮಾಡುವ. ಬಟ್ ಅದಕ್ಕಿಂತ ಮುಂಚೆ ನೋಡುವ ಇದು ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗ್ತದೆ ಅಂತ. ಇಲ್ಲ, ಈಚೆ ಫುಲ್ ಇದೆ ಉಂಟು. ಫಸ್ಟ್ ನಾನು ಕ್ಯಾಮ್ರಾದ ಲೆನ್ಸ್ ಸರಿ ಮಾಡ್ತೇನೆ. ಫುಲ್ ಹ್ಯೂಮಿಡಿಟಿ ಇದಾಗಿ ಫುಲ್ ಬ್ಲರ್ ಕಾಣ್ತುಂಟು. ಅದರ ಸರಿ ಮಾಡಿ ಮತ್ತೆ ಸಿಗ್ತೇನೆ. ಸರಿ ಆಯಿತು. ಹಾಗೆ ಈ ಸೈಡ್ ಬಿಸಿಲು ಎಷ್ಟು ಚಂದ, ಕ್ಲೌಡ್ಸ್ ಚಂದಾಗಿ ಉಂಟು. ಈ ಸೈಡ್ ಸ್ವಲ್ಪ ಈಗ ಮೋಡ ಬರ್ತುಂಟು. ಬಟ್ ಹಾಗೆ ಇಲ್ಲಿ ಬಿಸಿಲು ಇಲ್ಲ. ಬಟ್ ಈ ಸೈಡ್ ಚಂದ ಬಿಸಿಲು ಉಂಟು. ಎಂತ ವಿಚಿತ್ರ ಮಾರೆ. ಬಾ, ಬಿಸಿಲು, ಒಮ್ಮೆ ಮೋಡ, ಒಮ್ಮೆ ಮಳೆ, ಅದೇ ಆಗ್ತದೆ. ಇವತ್ತು ಮಳೆ ಬರ್ತಿದ್ರೆ ಒಳ್ಳೆಯದು. ಮತ್ತು ಇವತ್ತು ರಜೆ ಕೊಟ್ಟಿದ್ದಾರಲ್ಲ, ಹಾಗೆ ಇವತ್ತು ಮಳೆ ಇಲ್ಲ. ನಾಳೆದು ಊರು ಬರ್ಬೋದು. ಹಾಗೆ ಇನ್ನು ನಾವು ನೋಡಿ ಗಂಟೆ ಎಷ್ಟು ಆಯಿತು, ಗಂಟೆ ನೋಡಿ ಮತ್ತೆ ಅವರು 11 1 ಗಂಟೆ ವರ್ಕ್ ಮಾಡುವ. ಮತ್ತೆ ಕೆಳಗೆ ಹೋಗಿ ಕಡಲೆ ಸುಕ್ಕ ಎಲ್ಲ ಮಾಡಲಿಕ್ಕೆ ಉಂಟು. ಸೊ ಅದೇ ರೂಟೀನ್ ಆಗ್ತದೆ. ಹಾಗೆ ನಾನು ಸ್ವಲ್ಪ ವರ್ಕಿಗೆ ಎಲ್ಲ ಮಾಡಿ ಮತ್ತೆ ಏನಾದರೂ ಒಂದು ಚಿಕ್ಕ ಶಾರ್ಟ್ಸ್ ತೆಗೆದು ಹಾಕ್ತೇನೆ. ಅಷ್ಟು ತನಕ ಅದೇ
ನೋಡ ಇಂಥರ ಟೈಮ್ ಲ್ಯಾಪ್ಸ್ ಇದ್ದೀರ ನಾನು ಹಾಕ್ತೇನೆ ನೋಡುವ ಇಂಥರ ಪ್ಲ್ಯಾನ್ ಮಾಡುವ ಥಿಂಕ್ ಮಾಡ್ತಿದ್ದೇನೆ. ಇಲ್ಲ ಸುಮಾರು ಬೋರ್ ಹೊಡಿತದಲ್ಲ ಅಷ್ಟ ತನಕ, ಅದನ್ನು ನೋಡಿ ಬನ್ನಿ. ನಂದು ವರ್ಕೆಲ್ಲ ಆಯಿತು. ವರ್ಕಾಗಿ ಈಗ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಯ್ತು. ಈಗ ಲ್ಯಾಪ್ಟಾಪೆಲ್ಲ ಆಫ್ ಆಗಿದೆ, ರಾಪ ಮಾಡಿದ್ದು. ಹಾಗೆ ಈಗ ಗಂಟೆ 12 ಆಗ್ತಾ ಬಂತು. ಇನ್ನು ಈಗ ಕೆಳಗೆ ಹೋಗೋದು, ಯಾಕಂದರೆ ಅಲ್ಲಿ ತಾರೈ ಪೆರಕ್ಲಿಕ್ಕೆ ಉಂಟು. ಹಾಗೆ ಇದು ಕಡಲೆ ಸುಕ್ಕ ಮಾಡಲಿಕ್ಕೆ ಅದೆಲ್ಲ ಮೇಯ್ನ್ ಅಲ್ಲ, ಮತ್ತು ಸೋಯಾ ಸಾಸ್ ಸ್ವಲ್ಪ ಮಾಡುವ ಅಂತ ಹೇಳಿದ್ದೇನೆ. ಮಳೆ ಬರಲಿಲ್ಲ, ಈಗ ಬಿಸಿಲೇ ಉಂಟು. ಸೊ ಹಾಗೆಲ್ಲ ಕತೆ. ಸ್ವಲ್ಪ ಅದಕ್ಕಿಂತ ಮುಂಚೆ 1-2 ಶಾರ್ಟ್ ಆಗಿದ್ದಲ್ಲ, 1-2-3 ಶಾರ್ಟ್ಸ್ ತೆಗೆದಿದ್ದಲ್ಲ, ಅದೇ ಅಷ್ಟೇ. ಅದರ ನಂತರ ನಾನು ವರ್ಕೆಲ್ಲ ಮಾಡಿ ಈಗ ಅದು ವರ್ಕ್ ಆಯಿತು. ಅದೊಂದು ಫೈನಲಿ ಆಗ್ತಾ ಬಂತು. ಹಾಗೆ ನಿನ್ನೆಯಿಂದ ಪರದಾಡಿ ಇವತ್ತು ಸರಿಯಾಗಿ ಮಾಡಿ ಎದ್ಬಿಟ್ಟೆ. ಮತ್ತು ಇದು ಅದೇ ಬೇರೆ ಎಂತೆಲ್ಲ ಇನ್ನು ಕೆಳಗೆ ಹೋಗಿಯೇ ಸಿಗ್ತೇನೆ. ಅಲ್ಲಿ ಎಂತೆಲ್ಲ ಆಗ್ತದೆ ಅದನ್ನು ಅಲ್ಲಿ ತೋರಿಸ್ತೇನೆ ಕೆಳಗೆ ಹೋದ ನಂತರ. ಕೆಳಗೆ ಬಂದಾಗಲೇ 1 ಗಂಟೆ ಆಯಿತು ಬಂದು ಈಚೆ ಬಂದು ಅದೆಲ್ಲ ರೆಡಿ ಮಾಡಿ ಈಗ ಕಡಲೆ ಸುಕ್ಕ ಮಾಡ್ತಾ ಇದ್ದೇನೆ. ಆಗ್ತಾ ಉಂಟು. ಹಾಗೆ ಆ ಗಂಟೆ ಆಯ್ತು. ಈಗ 2 ಆಗ್ತಾ ಬಂತು. ಇನ್ನು ನಾನು ಊಟ ಮಾಡಿದೆ ಏನೆಂತಲ್ಲ. ಇನ್ನೂ ನಾನು ಸಂಜೆ ಸಿಕ್ಕೋದು ನೋಡು. ಇವತ್ತು ಮಳೆ ಇಲ್ಲ, ಹಾಗೆ ತುಂಬ ಶಾರ್ಟ್ಸ್ ಸಹ ತೆಗಿಲಿಕ್ಕಾಗಲಿಲ್ಲ. ಹಾಗೆ ಇನ್ನು ನೋಡ ಸಂಜೆ ಕಂಟಿನ್ಯೂ ಮಾಡ್ತೇನೆ. ಎಂಥ ಇದ್ದರೆ ಏನೆಂಥವ್ರು ಇಂಟ್ರೆಸ್ಟಿಗಿದೆ ಮಿಡ್ಲಲ್ಲಿ ತೋರಿಸ್ತೇನೆ, ಇಲ್ಲದ್ರೆ ಇಲ್ಲ. ಸಂಜೆ ಔಟ್ರ್ ಶಾರ್ಟ ನೋಡುವ ಹೇಗೆ ಆಗ್ತದೆ ಅಂತ. ಬಟ್ ಅದೇ ಹಾಗೆ ನಾನು ಇದೆಲ್ಲ ಮಾಡಿ ಮತ್ತೆ ಸಿಗ್ತೇನೆ. ಮತ್ತೆ ಈಗ ಗಂಟೆ 5 ಆಗಿದೆ. ನಾನು ರೂಮಿಗೆ ಬಂದೇನೆ ಎಡಿಟ್ ಮಾಡಲಿಕ್ಕೆ ಅಂತ. ಹಾಗೆಯೇ ಹೊರಗಡೆ ನೋಡ್ಬೋದು ಕ್ಲಿಯರ್ ಸ್ಕೈ ಬಂದಿದೆ. ನನಗೆ ಡೌಟ್ ಇನ್ನು ಮಳೆಗಾಲ ಬಂದರೆ ರಾತ್ರಿ ಮಕ್ಕಳಿಗೆ ಇತ್ತು ಆ್ಯಕ್ಚುಲ್ ರಜೆ ಸುಮ್ಮನೆ ಹೊಟ್ಟದ್ದು ನೋಡ್ಲಿಕ್ಕೆ ಹೋದರೆ ಎಂಥ ಯೂಸೇ ಇಲ್ಲ. ಯಾಕಂದರೆ ಹಾಗೆ ಬಿಸಿಲಿತ್ತು. ಒಮ್ಮೆ ಮಾತ್ರ ನಾನು ಅದೇ ಆಗ ಹೇಳಿದಲ್ಲ, ಊಟ ಮಾಡಲಿಕ್ಕೆ ಕುತ್ಕೊಳ್ಳುವಾಗ ಒಂದು ಸ್ವಲ್ಪ ಜೋರು ಗಾಳಿ ಮಳೆ ಬಂತು ಅಷ್ಟೇ. ಆದ ನಂತರ ಮಳೆ ಇಲ್ಲ. ಈಗೇನುಂಟು ಮೋಡ ಉಂಟು. ಹಾಗೆ ಇನ್ನೂ ಬಂದರೆ ಸಂಜೆ ಅಥವಾ ರಾತ್ರಿ ಅಷ್ಟೇ. ಹಾಗೆಲ್ಲ ಕತೆ. ಮತ್ತೆಂತ ಬೇರೆ ಎಂತೆಲ್ಲ ಹಿಡಿದ್ರೆ ಟೋಟ್ಲಿಗೆ. ಸೊ ಈ ವ್ಲಾಗ್ ಸಹ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ಇದಾಗಿತ್ತು ವ್ಲಾಗ್. ಇನ್ನು ನಾಳೆ ಸಿಗ್ತೇನೆ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹಾಗೆ ನನ್ನ ಬೇರೆಲ್ಲ ವೀಡಿಯೋಸ್ ಉಂಟು, ಅದನ್ನು ನೋಡಿದೆ ಸಪೋರ್ಟ್ ಮಾಡ್ತೀರಿ. ಸೊ ಸಿಗುವ ನಾಳೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.